Z5 ಆಪ್ ಡೌನ್ಲೋಡ್ ಮಾಡಿ ಮತ್ತು ಸಂಪೂರ್ಣ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ. ಗೆದ್ದಲು ಕಷ್ಟಪಟ್ಟು ಕಟ್ಟಿದ ಕುಟುಂಬಕ್ಕೆ ಹಾವು ಬಂದು ವಾಸ ಮಾಡುತ್ತಲ್ಲ, ಹಾಗ ಬಂದು ಕೂತಾನೆ. ನಾನೇ ದಿಗ್ವಿಜಯ ಅಂತ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ಏನೋದನು ಫ್ರೀಯಾಗಿ ಕೂತ್ಬಿಟ್ಟಿದ್ಯಾ? ಕೆಲಸ ಕಾರ್ಯ ಏನು ಇಲ್ವಾ? ದಮಯಂತಿ, ದಮಯಂತಿ, ನನ್ನ ಹೆಂಡತಿನ ತನ್ನ ಹೆಂಡತಿ ಅನ್ನೋ ತರ ಮಾತಾಡಿಸ್ತಾ ಇದ್ದಾನೆ. ಏನ್ ಮಾಡೋದಕ್ಕೂ ಆಗ್ತಾ ಇಲ್ವಾ? ಶಿವಾನಿಯಲ್ಲಿ, ಶಿವಾನಿ, ಯಾಕೆ ನಿಂತ ಇದೀಯಾ? ಕೂತ್ಕೊಮ್ಮ, ಬಾ ಕೂತ್ಕೋ. ಹೇಗ್ ನಡೀತಾ ಇದೆ ಮದ್ವೆ ತಯಾರಿ ಎಲ್ಲ? ಮದ್ವೆ ಸರಳವಾಗಿ ನಡಿಬೇಕು ಅಂತ ನಿರ್ಧಾರ ಆಗಿದೆಯಲ್ಲ. ನಾನು ಆಚಾರ್ಯರ ಹತ್ರ ಯಾರ್ಯಾರು ಬರಬೇಕು ಅಂತ ಕೇಳಿದಾಗ ಮನೆಯವ್ರು ಬಂದ್ರೆ ಸಾಕು ಅಂತ ಹೇಳಿದ್ರು. ಸ್ವಲ್ಪ ಜನ ಬರ್ಲಿ ಅಂತ ನಾನು ಬಲವಂತ ಮಾಡಿದೆ. ಈಗಾಗಲೇ ಎರಡು ಬಾರಿ ಅವ್ರ ಮಗಳು ಮದುವೆ ನಿಶ್ಚಯ ಆಗಿ ನಿಂತು ಹೋಗಿತ್ತು. ಅದಕ್ಕೆ ಈ ಸತಿ ಬರಿ ಎರಡು ಮನೆಯವ್ರು ಇದ್ರೆ ಸಾಕು ಅಂತ ಹೇಳಿದ್ದಾರೆ. ಬರೀ ಎರಡು ಮನೆನ ಮದುವೆ ಅಂದ್ರೆ ತುಂಬಾ ಜನ ಇರ್ಬೇಕಪ್ಪ. ಏನು ಬೇಕಾಗಿಲ್ಲ ಗೋವಿಂದ, ಮದುವೆಗೆ ಮದುವೆ ಗಂಡು ಹೆಣ್ಣು ಇದ್ರೆ ಸಾಕು, ಮದುವೆ ನಡೆಯುತ್ತೆ. ದಮಯಂತಿ, ನಮ್ ಕಡೆಯಿಂದ ಏನೇನ್ ಕೊಡ್ತಾ ಇದೀವಿ? ರೀ, ಒಡವೆ, ತಾಳಿ, ಸೀರೆ ಎಲ್ಲ ನಾವೇ ಕೊಡ್ತಾ ಇದೀವಿ. ಫ್ಯಾಂಟಾಸ್ಟಿಕ್, ಯಾವ್ದಕ್ಕೂ ಕಡಿಮೆ ಆಗ್ಬಾರ್ದು. ದಿಗ್ವಿಜಯ್ ಮದುವೆ ಮಾಡ್ತಾ ಇದ್ದಾನೆ ಅಂದ್ರೆ ಪರ್ಫೆಕ್ಟ್ ಆಗಿರ್ಬೇಕು. ಮನೆ ಮಗಳ ಮದುವೆ ತರ ಆಗ್ಬೇಕು, ಯಾಕೆಂದ್ರೆ ಶಿವಾನಿ ಮಾಡಿಸ್ತಿರೋ ಮದುವೆ ಅಲ್ವಾ. ಬನ್ನಿ ಸ್ವಾಮಿಗಳೇ, ನಿಮ್ಗೋಸ್ಕರ ನಾನು ಕಾಯ್ತಿದ್ದೆ. ಸಮಸ್ಯೆ ಆಗಿದೆ, ದೊಡ್ಡ ಸಮಸ್ಯೆ ಆಗಿದೆ. ಮಹಾದೇವನಿಗೆ ಅಭಯ ಹಸ್ತವನ್ನು ನೀಡಿರುವಾಗ, ಅಯ್ಯೋ ನಾನೇ ಕಾಣಿಸ್ತಿಲ್ಲ ಅಂದ್ಮೇಲೆ ಭಯ ಪಡ್ಲೇಬೇಕಲ್ಲ ಸ್ವಾಮಿಗಳೇ. ಏನು ಏನು ನಿನ್ನ ಮಾತಿನ ಅರ್ಥ? ಸ್ವಾಮಿಗಳೇ, ನನ್ನ ದೇಹ ಕಾಣಿಸ್ತಿಲ್ಲ, ನನ್ನ ತ್ರಿಶೂಲ ಆಗಿಲ್ಲ, ಆ ದೇಹ ಕಾಣಿಸ್ತಿಲ್ಲ. ದೇಹ ಕಾಣಿಸುತ್ತಿಲ್ಲವೇ? ಹೌದು ಸ್ವಾಮಿಗಳೇ, ಮಂತ್ರ ಬಂಧನವಾಗಿದ್ದ ಜಾಗದಲ್ಲಿ ಮಾಯ ನಿಗಳಿದ್ದು ನನ್ನ ದೇಹ ಕಾಣಿಸ್ತಿಲ್ಲ. ಏನು ದುರ್ನಿಮಿತ್ತ ಮಹಾದೇವ? Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.